ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಾರ್ಕೆಟಿಂಗ್ ಭಾಷಾ. ಇವತ್ತು ಚಾನಲ್ಗೆ ಬಂದಿದ್ದೀನಿ ಮಾರ್ಕೆಟಿಂಗ್ ಮಾಡೋದು, ಸ್ಲಾಬ್ ಕಟಿಂಗ್ ಮಾಡೋದಕ್ಕೆ. ಸ್ಲಾಬ್ ಕಟ್ ಮಾಡೋದಕ್ಕೆ 5x5 ಇದು ಬಾತ್ರೂಮ್ ಮಾಡಿದ್ದಾರೆ. ಇದನ್ನು ವಾಲ್ ತೆಗಿಬೇಕು ನಾವು. ಇಲ್ಲಿ 5x5 ಓಪನ್ ಮಾಡ್ತಾ ಇದ್ವಿ. ಕೆಳಗಡೆ ಆಲ್ರೆಡಿ 2 ಫ್ಲೋರ್ ಗಂಟ ಲಿಫ್ಟ್ ಬಂದಿದೆ. 3ನೇ ಫ್ಲೋರ್ಗೆ ಲಿಫ್ಟ್ ಮೇಲೆ ಬೇಕು ಅಂದ್ಬಿಟ್ಟು ಮಾಡ್ತಿರೋದು ಇವರು. ನೋಡಿ ಯಾವ ತರ ಮಾಡ್ತೀವಿ ಅಂತ ಸ್ಲಾಬ್ ಕಟಿಂಗ್ ನ ಮಿಷಿನ್ ಅಲ್ಲೆಲ್ಲ ವರ್ಷಕ್ಕೆ ಹೋಗ್ಬಿಟ್ಟು ತುಂಬಾ ಡ್ಯಾಮೇಜ್ ಆಗುತ್ತೆ. ಇದರಲ್ಲಿ ಕೇಕ್ ಪೀಸ್ ಹೆಂಗ್ ಬರುತ್ತೋ ಹಂಗೆ ಪೀಸ್ ಬಂದ್ಬಿಡುತ್ತೆ. ಮತ್ತೆ ಕೆಲಕ್ಕೂ ಹಂಗೆ ನಾವು ಬಿಡದಿರಾ ಹಂಗೆ ಮೇಲೆ ಕೆತ್ಕೊಂಡ್ವಿ ಪೀಸಸ್ ನ ಕಟಿಂಗ್ ಮಾಡ್ಬಿಟ್ಟು ಸ್ವಲ್ಪ ಡ್ಯಾಮೇಜ್ ಆಗಲ್ಲ. ಕೆಳಗಡೆಗೆ ಕ್ಲೀನ್ ಆಗಿ ಫಿನಿಶಿಂಗ್ ಕಟಿಂಗ್ ಆಗ್ಬಿಡುತ್ತೆ. ರ್ಯಾಡು ಕಲ್ಲು ಎಲ್ಲ ಕ್ಲೀನ್ ಆಗಿ ಫಿನಿಶಿಂಗ್ ಕಟಿಂಗ್ ಆಗುತ್ತೆ. ನೋಡಿ ಯಾವ ತರ ಮಾಡ್ತೀವಿ ಅಂತ. ಮಿಷಿನ್ ಅಲ್ಲೆಲ್ಲ ವರ್ಷಕ್ಕೆ ಹೋಗ್ಬೇಡಿ. ಸಿಗೋಣ ಮುಂದಕ್ಕೆ ನೋಡಿ. Kasna? Isi par baik ya. Oh ya aduh. Enggak, ayah. ಎತ್ತರ ಕಡ್ದಿ. ವೆರಿ ಗುಡ್. ಹುಷಾರ್ ಕಾಲು ಹುಷಾರ್. ಇದಂಗೆ ಎತ್ಕೋಸಿ ಪೆಟ್ಟು ಎಲ್ರಾಯಮ್ಮ ತೂಕ್ ಬಿಜಿ ಒಂದು ಪಕ್ಕ.